ಮಂಗಳೂರಿನಲ್ಲಿ ನಡೆದ ಬಶೀರ್ ಹತ್ಯೆಗೆ ಭಾರಿ ಟ್ವಿಸ್ಟ್ ಸಿಕ್ಕಿದೆ ಅನ್ನುವಂತಹ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಬಶೀರ್ ಹತ್ಯೆಗೈಯಲು ಜೈಲಿನಲ್ಲೇ ಸ್ಕೆಚ್ ಅನ್ನ ಹಾಕಲಾಗಿತ್ತಂತೆ. ಮಂಗಳೂರಿನಲ್ಲಿ ಸ್ಫೋಟಕ ಮಾಹಿತಿಯನ್ನ ಕಮಿಷನರ್ ಇದೀಗ ಬಿಚ್ಚಿಟ್ಟಿದ್ದಾರೆ. ಮಂಗಳೂರಿನಲ್ಲಿ ನಡೆದಂತಹ ಬಶೀರ್ ಹತ್ಯೆಗೆ ಇದೀಗ ಟ್ವಿಸ್ಟ್ ಸಿಕ್ಕಿದೆ. ಬಶೀರ್ ಹತ್ಯೆ ಮಾಡಲಿಕ್ಕೆ ಜೈಲಿನಲ್ಲೇ ಸ್ಕೆಚ್ ಅಥವಾ ಪ್ಲಾನ್ ಅನ್ನ ಹಾಕಲಾಗಿತ್ತಂತೆ. ಮಂಗಳೂರಿನಲ್ಲಿ ಸ್ಫೋಟಕ ಮಾಹಿತಿಯನ್ನ ಇದೀಗ ಕಮಿಷನರ್ ಬಿಚ್ಚಿಟ್ಟಿದ್ದಾರೆ. ಜೈಲಿನಲ್ಲೇ ಕೂತು ಬಶೀರ್ ಹತ್ಯೆಗೆ ಸ್ಕೆಚ್ ಅನ್ನ ಮಿಥುನ್ ಹಾಕಿದ್ದ. ಕಲ್ಲಡ್ಕದಲ್ಲಿ ನಡೆದಿದ್ದ ಕೋಮು ಸಂಘರ್ಷದ ರುವಾರಿ ಮಿಥುನ್ ಆಗಿರ್ತಾನೆ. ಇನ್ನು ದೀಪಕ್ ಕೊಲೆ ಬೆನ್ನಲ್ಲೇ ಜೈಲಿನಲ್ಲಿ ಭೇಟಿಯಾಗಿದ್ದ ಆರೋಪಿಗಳು ಇವರು. ಇನ್ನು ಭೇಟಿ ವೇಳೆ ದೀಪಕ್ ರಾವ್ ಪ್ರತೀಕಾರಕ್ಕೆ ಸೂಚಿಸಿದಂತಹ ಮಿಥುನ್, ಆ ನಂತರ ಜೈಲಿನಿಂದಲೇ ಮಿಥುನ್, ತಿಲಕ್ ಹಾಗೆ ರಾಜುರಿಂದ ಸ್ಕೆಚ್ ಹಾಕಿರ್ತಾರೆ ಬಶೀರ್ನ ಹತ್ಯೆಗೆ. ಜೈಲಿನ ಹೊರಗಿದ್ದು ಅನೂಪ್ ಎಂಬ ಆತನ ಮೂಲಕ ಹತ್ಯೆಗೆ ಸ್ಕೆಚ್ ಹಾಕಿರ್ತಾರೆ. ಬಳಿಕ ಒಂದಷ್ಟು ಜನರನ್ನ ಸೇರಿಸಿ ಬಶೀರ್ ಹತ್ಯೆಗೆ ಯತ್ನವನ್ನ ನಡೆಸ್ತಾರೆ. ಜನವರಿ 7ನೇ ತಾರೀಕಿನಂದು ಆಸ್ಪತ್ರೆಯಲ್ಲಿ ಬಶೀರ್ ಸಾವನ್ನಪ್ಪಿರ್ತಾರೆ. ಎಸ್ ಬಶೀರ್ ಮತ್ತು ದೀಪಕ್ ಅನ್ನುವಂತಹ ಹೆಸರನ್ನ ಕೇಳಿದ್ರೆ ಕರಾವಳಿಯಲ್ಲಿ ಆದಂತಹ ಗಲಭೆಗಳು, ನಂತರ ಕರಾವಳಿ ಅನ್ನುವಂಥದ್ದೇನು ಶಾಂತವಾಗಿದ್ದಂತಹ ಒಂದು ಸ್ಥಳ, ಕಾದು ಕೆಂಡುವಾಗಿದ್ದೆಲ್ಲವೂ ಕೂಡ ಕಣ್ಣು ಮುಂದೆ ಪಾಸ್ ಆಗುತ್ತೆ. ಅದರಲ್ಲಿ ಬಶೀರ್ ಮತ್ತೆ ದೀಪಕ್, ಈಗ ಬಶೀರ್ ಹತ್ಯೆಗೆ ಒಂದು ಟ್ವಿಸ್ಟ್ ಸಿಕ್ಕಿದೆ. ಬಶೀರ್ ಹತ್ಯೆಗೆ ಎಲ್ಲೋ ಜೈಲಿನಲ್ಲೇ ಸ್ಕೆಚ್ ಅನ್ನ ಹಾಕಿದ್ರು ಅನ್ನುವಂತಹ ಸ್ಫೋಟಕ ಮಾಹಿತಿಯನ್ನ ಕಮಿಷನರ್ ಇದೀಗ ಬಿಚ್ಚಿಟ್ಟಿದ್ದಾರೆ. ಕೊಲೆ ಆದ ನಂತರ ಇವರೆಲ್ಲ ಜೈಲಿಗೆ ಭೇಟಿಯಾಗಿರ್ತಾರೆ. ಜೈಲಿಗೆ ಭೇಟಿಯಾಗಿ ಜೈಲಲ್ಲಿ ಮಿಥುನ್ಗೆ ಭೇಟಿಯಾಗಿ, ಮಿಥುನ್, ತಿಲಕ್ ರಾಜು, ರಾಜೇಶ್ ಮತ್ತು ಇನ್ನೂ ಕೆಲವರು ಇದ್ದಾರೆ, ಅವರಿಗೆಲ್ಲ ಭೇಟಿಯಾಗಿ ಇವರೆಲ್ಲ ಸೇರಿಕೊಂಡು ಅಲ್ಲಿ ಕಾನ್ಸ್ಪಿರಸಿ ಮಾಡಿಕೊಂಡು ಬಂದು ಅನೂಪ್ ಅವನ ಸಹಾಯದಿಂದ ಬಶೀರನ್ನು ಗುರುತಿಸಿ ಬಶೀರನ್ನು ಕೊಲೆ ಮಾಡಲಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಇವರು ಕೂಡ ಇವರು ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿ ಇರೋದರಿಂದ ಪುನಃ ದಸ್ತಗಿರಿ ಮಾಡೋದು ಬರೋದಿಲ್ಲ. ನಾವು ಪ್ರೊಸೀಜರ್ ಪ್ರಕಾರ ಮತ್ತು ನಾವು ಅವ್ರ ಮೇಲೆ ಬಾಡಿ ವಾರಂಟ್ ತೊಗೊಂಡು ನಾವು ಅವರಿಗೆ ಹೆಚ್ಚಿನ ಒಂದು ತನಿಖೆಗೆ ಪೊಲೀಸ್ ಕಸ್ಟಡಿ ತೊಗೊಂಡು ಹೆಚ್ಚಿನ ತನಿಖೆ ಮಾಡ್ತೀವಿ. ದೀಪಕ್ ರಾವ್ ಕೊಲೆ ಆದ ನಂತರ ಇವರೆಲ್ಲ ಜೈಲಿಗೆ ಭೇಟಿಯಾಗಿರ್ತಾರೆ. ಜೈಲಿಗೆ ಭೇಟಿಯಾಗಿ ಜೈಲಲ್ಲಿ ಮಿಥುನ್ಗೆ ಭೇಟಿಯಾಗಿ, ಮಿಥುನ್, ತಿಲಕ್ ರಾಜು, ರಾಜೇಶ್ ಮತ್ತು ಇನ್ನೂ ಕೆಲವರು ಇದ್ದಾರೆ, ಅವರಿಗೆಲ್ಲ ಭೇಟಿಯಾಗಿ ಇವರೆಲ್ಲ ಸೇರಿಕೊಂಡು ಅಲ್ಲಿ ಕಾನ್ಸ್ಪಿರಸಿ ಮಾಡಿಕೊಂಡು ಬಂದು ಅನೂಪ್ ಅವನ ಸಹಾಯದಿಂದ ಬಶೀರನ್ನು ಗುರುತಿಸಿ ಬಶೀರನ್ನು ಕೊಲೆ ಮಾಡಲಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಇವರು ಕೂಡ. ಸೊ ಮಂಗಳೂರಿನಲ್ಲಿ ಬಿಜೆಪಿ ಕಾರ್ಯಕರ್ತ ದೀಪಕ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮತ್ತೆ 6 ಮಂದಿಯನ್ನ ವಶಕ್ಕೆ ಪೊಲೀಸರು ಪಡೆದಿದ್ದಾರೆ. ಒಳಸಂಚು ಹತ್ಯೆ ಸಹಾಯ ಮಾಡಿದಂತಹ ಆರೋಪದಡಿ 6 ಜನರನ್ನ ಇದೀಗ ಪೊಲೀಸರು ಬಂಧಿಸಿದ್ದಾರೆ. ಮಂಗಳೂರಿನಲ್ಲಿ ಬಿಜೆಪಿ ಕಾರ್ಯಕರ್ತ ದೀಪಕ್ ಕೊಲೆ ಪ್ರಕರಣ ಏನಿದೆ, ಈ ಒಂದು ಪ್ರಕರಣದಲ್ಲಿ ಮತ್ತೆ 6 ಮಂದಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಒಳಸಂಚು ಹಾಗೆ ಹತ್ಯೆಗೆ ಸಹಾಯ ಮಾಡಿದಂತಹ ಆರೋಪದ ಅಡಿಯಲ್ಲಿ ಈ 6 ಜನರನ್ನ ಬಂಧಿಸಲಾಗಿದೆ. ಇನ್ನು 6 ಜನ ಯಾರು ಅಂತ ನೋಡೋದಾದ್ರೆ ರಫೀಕ್ ಒಬ್ಬ, ನಂತರ ಇರ್ಫಾನ್, ಅನಾಸ್, ಮೊಹಮ್ಮದ್, ನಂತರ ಜಾವೇದ್, ಹಾಗೆ ಹಿದಾಯತ್ತುಲ್ಲಾ, ಇಮ್ರಾನ್, ನವಾಜ್, ಇದೀಗ ಪೊಲೀಸರು ಅವರೆಲ್ಲರನ್ನ ಕೂಡ ಬಂಧಿಸಿದ್ದಾರೆ. ಈಗಾಗಲೇ ಪ್ರಕರಣದಲ್ಲಿ 6 ಮಂದಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಜನವರಿ 3ನೇ ತಾರೀಕಿನಂದು ಕಾಟಿಪಳ್ಳದಲ್ಲಿ ದೀಪಕ್ ರಾವ್ ಹತ್ಯೆ ಏನ್ ನಡೆದಿತ್ತು, ಈ ಹತ್ಯೆಗೆ ಸಂಬಂಧಪಟ್ಟಂತೆ ಈಗ 6 ಜನರನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮಂಗಳೂರಿನಲ್ಲಿ ಪೊಲೀಸ್ ಕಮಿಷನರ್ TR ಸುರೇಶ್ ಈ ರೀತಿಯಾಗಿ ಅಂದ್ರೆ 6 ಜನರನ್ನ ಬಂಧಿಸಿದ್ದೀವಿ, ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದೀವಿ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೈಲಿನಿಂದಲೇ ಆಯಿತು. ಜೈಲಿನಲ್ಲಿ ಕೂತ್ಕೊಂಡು ಜೈಲಿನಲ್ಲಿದ್ದ ಅಂತಹ ಅಪರಾಧಿಗಳು ನಡೆಸಿದ ಬಗ್ಗೆ ನಮಗೆ ಮಾಹಿತಿ ಬಂತು. ಇದರ ಬಗ್ಗೆ ಒಂದು ಹೆಚ್ಚಿನ ಒಂದು ಮಾಹಿತಿಯನ್ನು ಕೂಡ ನಾವು ಕಲೆ ಹಾಕಿದ್ದೀವಿ. ಈ ಮಾಹಿತಿ ಆಧಾರದ ಮೇಲೆ ಈ 4 ಜನ ಆರೋಪಿತರು ನಮಗೆ ಇರೋದು ಗೊತ್ತಾಗಿದೆ. ಮೊದಲನೇದಾಗಿ ಮಿಥುನ್ ಅಲಿಯಾಸ್ ಕಲ್ಲಡ್ಕ ಮಿಥುನ್, ಈಗಾಗಲೇ ಇವನು ಬಂಟ್ವಾಳ ತಾಲೂಕಿನ ಗಲಭೆ ಪ್ರಕರಣದಲ್ಲಿ ದಸ್ತಗಿರಿ ಆಗಿದ್ದು, ಇದಾದ ನಂತರ ಇತ್ತೀಚೆಗೆ ಜೈಲಿನಲ್ಲಿ ನಡೆದ ಹಲ್ಲೆ ಪ್ರಕರಣಗಳು, ಅದರಲ್ಲೂ ಕೂಡ ಇವನು ಪ್ರಮುಖ ಆರೋಪಿಯಾಗಿದ್ದಾನೆ. ಈ ಒಳಸಂಚು ಜೈಲಿನಿಂದಲೇ.
ಇದಕ್ಕೆ ಸಂಬಂಧಪಟ್ಟಂತ ಹೆಚ್ಚಿನ ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಅಮೀನ್ ನೀಡ್ತಾರೆ. ಪ್ರಜ್ವಲ್, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಶ್ನೆಗಳು. ಅಂದ್ರೆ ದೀಪಕ್ ರಾವ್ ಪ್ರತೀಕಾರಕ್ಕೆ, ಹಾಗಾದ್ರೆ ಬಶೀರ್ನ ಕೊಲೆ ಮಾಡಿದ್ದು ಸ್ಪಷ್ಟನ ಒಂದು, ಇನ್ನೊಂದು ದೀಪಕ್ ರಾವ್ ಹತ್ಯೆಗೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸರು 6 ಜನನ ಬಂಧಿಸಿ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ, ಇದು ಎರಡನೇ ಪ್ರಶ್ನೆ. ಇದಕ್ಕೂ ಎರಡಕ್ಕೂ ಸೇರಿಸಿ ಅಪ್ಡೇಟ್ಸ್ ಏನಿದೆ? ಹಾಗಾದ್ರೆ ದೀಪಕ್ ರಾವ್ ಹತ್ಯೆಗೆ ಪ್ರತೀಕಾರವಾಗಿ ಬಶೀರ್ನನ್ನ ಕೊಲೆಗೈದಿದ್ದ, ಹೆಚ್ಚಿನ ಡೀಟೇಲ್ಸ್ ಕೊಡಿ ಪ್ರಜ್ವಲ್. ಈಗಾಗಲೇ ದೀಪಕ್ ಹತ್ಯೆ ಬಳಿಕ ನಡೆದಿರುವಂತಹ ಬಶೀರ್ ಕೊಲೆ ಪ್ರಯತ್ನ ಪ್ರಕರಣ ಕೊಲೆ ಯತ್ನ ಒಂದು ನಡೆದಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಒಂದು ಈಗಾಗಲೇ ಒಂದು ಮಹತ್ತರದ ಒಂದು ಮಾಹಿತಿಯನ್ನ ಈಗಾಗಲೇ ಮಂಗಳೂರಿನ ಕಮಿಷನರ್ ಆಗಿರುವಂತಹ TR ಸುರೇಶ್ ಅವರು ನೀಡುವಂತದ್ದು. ಅದೇ ರೀತಿ ದೀಪಕ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಮತ್ತೆ 6 ಮಂದಿಯನ್ನ ಕೂಡ ಬಂಧಿಸಲಾಗಿತ್ತು. ಒಂದು ದೀಪಕ್ ಹತ್ಯೆ ಆದ ನಂತರ, ಅಂದ್ರೆ ದೀಪಕ್ನ ಒಂದು ಸುಮಾರು 1:30 ಹೊತ್ತಿಗೆ ಈ ಒಂದು ದೀಪಕ್ ಹತ್ಯೆ ನಡೆಸಿದೆ. ಅದಕ್ಕೆ ರಿವೆಂಜ್ ಆಗಿ ಸುಮಾರು 9:30 ಅದೇ ರಾತ್ರಿ 9:30 ಸುಮಾರಿಗೆ ಒಂದು ಬಶೀರ್ ಹತ್ಯೆ ಪ್ರಯತ್ನ ಪ್ರಕರಣ ಒಂದು ನಡೆಯುತ್ತದೆ. ಅವರು ಗಂಭೀರ ಗಾಯಗೊಂಡ ಒಂದು ಬಶೀರ್ ಜನವರಿ 7 ಒಂದು ಸಾವನ್ನಪ್ಪುತ್ತಾರೆ, ಒಂದು ಚಿಕಿತ್ಸೆ ಫಲಕಾರಿಯಾಗಿದ್ದು ಸಾವನ್ನಪ್ಪುತ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ TR ಸುರೇಶ್ ಒಂದು ಮಾತ್ರದ ಒಂದು ಮಾಹಿತಿಯನ್ನ ಈಗಾಗಲೇ ಮಾಧ್ಯಮಕ್ಕೆ ನೀಡಿರುವಂತದ್ದು. ಈಗಾಗಲೇ ಬಶೀರ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಲ್ಲಡ್ಕರ್ ಮಿಥುನ್ ಒಂದು ಪ್ರಮುಖ ಆರೋಪಿ ಆಗಿರ್ತಾನೆ. ಅವನು ಜೈಲಿಗೆ ಹೋಗಿ ಒಂದು ಅದಕ್ಕೆ ಒಂದು ಸ್ಕೆಚ್ ಅನ್ನು ಹಾಕಿರ್ತಾನೆ. ಜೈಲಿನಲ್ಲಿ ಕೂತು ಅದಕ್ಕೆ ಒಂದು ಬಶೀರ್ನ ಒಂದು ಹತ್ಯೆಗೆ ಸ್ಕೆಚ್, ಅದೇ ದಿನ ದೀಪಕ್ ಹತ್ಯೆ ಆದ ರಾತ್ರಿ ಅದು ಸಂಜೆ ವೇಳೆ ಈ ಒಂದು ಸ್ಕೆಚ್ ನಡೀತದೆ. ಅದು ಕೂಡ ಮಂಗಳೂರಿನ ಜೈಲಿನಲ್ಲಿ ಈ ಒಂದು ಸ್ಕೆಚ್ ನಡೀತದೆ. ಅದಕ್ಕೆ ಸಂಬಂಧಿಸಿದಂತೆ ಮಿಥುನ್, ತಿಲಕ್, ರಾಜ್ ಮತ್ತು ರಾಜ್ ಎಂಬವರಿಂದ ಈ ಒಂದು ಸ್ಕೆಚ್ ನಡೀತದೆ. ಅದಕ್ಕೆ ಸಂಬಂಧಿಸಿದಂತೆ ಅವರನ್ನು ಕೂಡ ಬಂಧಿಸಲಾಗಿದೆ ಅಂತ ಹೇಳ್ಬೋದು ವಿದ್ಯಾ. ಓಕೆ ಪ್ರಜ್ವಲ್, ಥ್ಯಾಂಕ್ ಯು ತಮ್ಮೆಲ್ಲ ಕಂಪ್ಲೀಟ್ ಡೀಟೇಲ್ಸ್ಗೆ.